हेलो गाइस वेलकम टू मई चैनल कनाडा इनफो फ्रेंड्स इवतना विषय ऐनपंत वीडियोदे नानु 10th आदमे यारू डिप्लोमो ITI मत वो पी यु ब्रांचस् सेरकीर सो वो पी यु कोर्सस् यारू अडमिशन सो निमेल गुड न्यूस अंत हेलबू अंतर्रे वो पोस्ट मैट्रिक हॉस्टेल अप्लिकेशन ते ओपन आगे सो यार BCM हॉस्टेल अथवा SC ST हॉस्टेल अथवा माइनॉरिटी हॉस्टेल अंत सो नहीं जॉइन आंकंड्र सो निम्न अपॉर्चुनिटी अंतु अप्लिकेशन ओपन आगे आलरे 3 days आगे सो वीडियो नानु अप्लिकेशन हाकोदे ईनेन डॉक्यूमेंट्स बेकुंत कंप्लीट सो फ्रम बिगिनिंग निम्हे तल्सकोड़ी सो अदे रीति प्री मैट्रिक अप्लिकेशन कूड़ा बिट्टिद्रु सो अब मुंचे क्लोज आगे सो 15th लास्ट डेट को बट इवे बंद अपडेट ऐनप अंतर्रे सो वो प्री मैट्रिक हॉस्टेल अप्लिकेशन कूड़ा एक्सटेड मैं सो वो 15 days एक्स्ट्रा टाइम कोट्टिरुवंतद्दु सो यह वीडियो कंप्लीट आगे नोड़ निम्ला अर्थ आगते सो अदक्के मुंचे नहीं नम चानल इन्नू सब्सक्राइब आगे दयविट्टु सब्सक्राइब माड्कोळ्ळि हागे पक्कदल्लिरुवंत बेल ऐकान कूड़ा क्लिक माड़ी सो फ्रेंड्स फस्ट निम्गे ई ओंदु अप्लाई माडोदक्के एनु बेकप्प अंतंद्रे बेसिक आगि निम्गे हॉस्टेल गे अप्लाई माडोदक्के निम्गे सो SSP अकौंट निम्गे इरलेबेकागुत्ते सो SSP अकौंट इरबेकु सो केलवरिगे गोत्तिरल्ल SSP अकौंट अंद्रे एनु अंत हेळ्बिट्टु सो SSP अकौंट अंद्रे एनप्प अंद्रे निम्गे स्टेट स्कॉलरशिप पोर्टल अल्ली स्कॉलरशिप अप्लाई माडोदक्के निम्म ओंदु यूजर ID पासवर्ड इरुत्ते निम्म ओंदु अकौंट अन्नु क्रियेट माडबेकागुत्ते सो ईग एनु माडिद्रप्प अंद्रे हॉस्टेल अप्लाई माडोदक्कू कूड SSP अकौंट अन्नु मैंडेटरी माडिद्दारे सो हागागि नीवु अदन्न क्रियेट माड्कोबेकु अंत हेळ्तीनि सो निम्गे एनारु इन केस SSP अकौंट अन्नु हेगे क्रियेट माडोदु गोत्तिल्ल अंतंद्रे नानु डिस्क्रिप्शन अल्ली सो अदक्कंते सेपरेट ओंदु वीडियो माडिदीनि आ लिंक डिस्क्रिप्शन को वीडियो नो SSP अकौंट क्रियेट तक सो नान स्टेट हॉस्टेल पोर्टल के हे हम तक नो गूगल बंदू SHP अंत सिंपल टाइप अस्टे SHP अंतु सो नहीं सर्च मे सो नि सो नोड़ता पेज निम्हे ओपन आगते फस्ट नहीं वेबसाइट क्लिक SHP अंतु सो SHP अंदे स्टेट हॉस्टेल पोर्टल अंतु सो नोड़ता SHP अंदर स्टेट हॉस्टेल पोर्टल अंत पोर्टल ओपन आगते सो नहीं स्क्रॉल नोड़ता प्री मैट्रिक पोस्ट मैट्रिक SSP अकौंट अंत है सो नहीं डायरेक्टी SSP अकौंट क्रियेट मोदी सो इले प्री मैट्रिक अंदर ऐनप अरे सो नहीं 10th क्लास सो के ओद्ता है अब प्री मैट्रिक आगते सो अबउट 10th यहा कोर्स डिप्लोमो PUC ITI इवेल पोस्ट मैट्रिक कोर्स आगतवे सो नोड़ता लास्ट डेट फॉर ऑनलाइन एप्लीकेशन अंत को नावे प्री मैट्रिक ऑलरेडी क्लोज आगे एप्लीकेशन सो जून 15th लास्ट डेट को बट एक्सटेंड जून 30 वर्गू सो नहीं प्री मैट्रिकू कूड़ा ये डिपार्टमेंट ऐन बैक क्लासेस डिपार्टमेंट ऑफ माइनॉरिटी सोशल वेलफेयर ट्राइबल वेलफेयर एला डिपार्टमेंट स्टूडेंट्स प्री मैट्रिक स्कॉलरशिप प्री मैट्रिक हॉस्टल्स के अप्लाई मोबाइल अदे रीति पोस्ट मैट्रिकू कूड़ा जून 30 लास्ट डेटन को सो इदिष्ट डीटेल्स अल्लाईन अवेदे निम्दे SSP अकौंट इलाे डैरेक्ट इले क्लीबू SSP अकौंट क्रियेट मे सो अद नोड़ता प्री मैट्रिक अथवा पोस्ट मैट्रिक अंत सो नहीं प्री मैट्रिक आगे इले अल्लाई अंत को पोस्ट मैट्रिक आगे इले अल्लाई अंत नहीं क्लीकते सो नी डू यू हैव स्टेट स्कॉलरशिप अकौंट अंत सो नाम SSP अकौंट मैंडेटरी सो इद्रे नीवु एस अंत कोडिल्ल अंद्रे नीवु क्रियेट माड्बिट्टु आमेले नीवु इल्लि एस अंत कोडबेकागुत्ते सो निम्म लागिन ID मत्ते पासवर्ड न यूज माड्बिट्टु नीवु लागिन आगबेकागुत्ते सो नोड्तारल्ल नीवु स्टेट हॉस्टेल पोर्टल ई तर ओपन आगुत्ते इल्लि मेलगडे 4 ऑप्शन इदे नोडि होम अप्लाई फॉर हॉस्टेल अक्नॉलेजमेंट विथड्रॉ अंत हेळ्बिट्टु सो नीवु अप्लाई फॉर हॉस्टेल अंत कोडि इदरल्लि 4 स्टेप गळिदे सो 4 स्टेप अन्नु नीवु ओंदोंदागि फिल माड्बेकागुत्ते फस्ट स्टेप 1 अंत हेळ्बिट्टु स्टडी मत्ते कास्ट अथवा निम्म ओंदु पर्सनल डीटेल्स न केळ्तारे सो नोड्तारे नीवु इल्लि एंटर SSLC डीटेल्स अंत केळ्तारे नोडि एंटर SSLC डीटेल्स अंत हेळ्बिट्टु सो इल्लि निम्म 10th रिजिस्टर नंबर अन्नु हाकिबिट्टु नीवु इल्लि गेट डेटा अंत कोट्रे सो निम्म ओंदु डीटेल्स आटो फिट्स आगुत्ते एल्ला ओंदु डीटेल्स करेक्ट आगिद्रे सो ओंदु डीटेल्स अन्नु सेव माडि सो अदाद्मेले कास्ट डीटेल्स अन्नु केळ्तारे नोडि ನಿಮ್ಮ ರಿಲಿಜಿಯನ್ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಂಡು ಇನ್ಕಮ್ ಸರ್ಟಿಫಿಕೇಟ್ ಆರ್ಡಿ ನಂಬರ್ ಏನಿರುತ್ತೆ ಆ ನಂಬರ್ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ ಸೊ ನೀವು ಟೈಪ್ ಮಾಡ್ಬಿಟ್ಟು ಗೆಟ್ ಡೇಟಾ ಅಂತ ಕೊಟ್ರೆ ಸೊ ವೆರಿಫೈ ಅಂತ ಕೊಟ್ರೆ ನಿಮ್ಮ ಡೀಟೇಲ್ಸ್ ಒಂದು ಆಟೋ ಫಿಟ್ಸ್ ಆಗಿ ಬರುತ್ತೆ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆ ಚೆಕ್ ಮಾಡ್ಕೊಂಡು ನೀವು ಇದನ್ನ ಸೇವ್ ಮಾಡ್ಕೋಬಹುದು ಸೊ ನೆಕ್ಸ್ಟ್ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನು ಹೇಳ್ತಾ ಇದ್ದಾರೆ ಸೊ ನಿಮ್ಮ ಹೆಸರು ನಿಮ್ಮ ಜೆಂಡರ್ ಫೋನ್ ನಂಬರ್ ಪೇರೆಂಟ್ಸ್ ಫೋನ್ ನಂಬರ್ ಇಮೇಲ್ ID ನಿಮ್ಮ ಹೋಮ್ ಡಿಸ್ಟ್ರಿಕ್ಟ್ ಸೊ ನಿಮ್ಮ ನೇಟಿವ್ ಇಲ್ಲಿ
ನಿಮ್ಮ ನೇಟಿವ್ ಪ್ಲೇಸ್ ಏನಿರುತ್ತೆ ಅದರ ಡೀಟೇಲ್ಸನ್ನು ಇಲ್ಲಿ ಕೊಡಬೇಕಾಗುತ್ತೆ. ನಿಮ್ಮ ತಾಲೂಕು ಯಾವುದು, ಪಿನ್ ಕೋಡು, ಅಡ್ರೆಸ್ಸು, ಮತ್ತು ಇಲ್ಲಿ ಅಪ್ಲೋಡ್ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಅಂತ ಕೇಳಿದೆ ನೋಡಿ. ಸೊ ಇಲ್ಲಿ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಬಿಲೋ 1 MB ಸೈಜ್ ಇರಬೇಕು. 1 MB ಸೈಜ್ಗಿಂತ ಜಾಸ್ತಿ ಇದ್ದರೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಸೊ ನಿಮಗೇನಾದ್ರು ಫೋಟೋಸನ್ನು ಹೇಗೆ ರಿಡ್ಯೂಸ್ ಮಾಡೋದು ಗೊತ್ತಿಲ್ಲ ಅಂದರೆ ನಾನು ಅದಕ್ಕೂ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ನೀವು ನೋಡ್ಕೊಂಡ್ಬಿಟ್ಟು ನಿಮ್ಮ ಒಂದು ಫೋಟೋಸನ್ನು 1 MBಗಿಂತ ಕೆಳಗಡೆ ರಿಡ್ಯೂಸ್ ಮಾಡಿ ಆಮೇಲೆ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಒಂದು ಡೀಟೇಲ್ಸನ್ನು ಅಪ್ಲೋಡ್ ಮಾಡಿದಾದಮೇಲೆ ನೀವು ಸೇವ್ ಅಂತ ಕೊಟ್ಟರೆ ಸೊ ನಿಮ್ಮ ಒಂದು ಫಸ್ಟ್ ಸ್ಟೆಪ್ಪು ಮುಗಿಯುತ್ತೆ. ಅದಾದಮೇಲೆ ನೀವು ಬಂದ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಟರೆ ಸೊ ನಿಮ್ಮ ಒಂದು ಸೆಕೆಂಡ್ ಸ್ಟೆಪ್ಪು ಓಪನ್ ಆಗುತ್ತೆ. ಸೊ ನೋಡ್ತಾರೆ ಬಂದು ಇಲ್ಲಿ ಕಾಲೇಜ್ ಡೀಟೇಲ್ಸ್ ಅಥವಾ ಕೋರ್ಸ್ ಡೀಟೇಲ್ಸ್ ಅನ್ನ ಕೇಳ್ತಾ ಇದ್ದಾರೆ. ಆರ್ ಸ್ಟಡಿಯಿಂಗ್ ಇನ್ ಎನಿ ಯೂನಿವರ್ಸಿಟಿ ಆರ್ ಇನ್ಸ್ಟಿಟ್ಯೂಟ್ ಲೊಕೇಟೆಡ್ ಔಟ್ಸೈಡ್ ಕರ್ನಾಟಕ ಅಂತ ಇದೆ. ಸೊ ಇಲ್ಲಿ ಆಲ್ರೆಡಿ ನೋ ಅಂತ ಆಟೋಮೆಟಿಕ್ ಆಗಿ ತಗೊಂಡಿದೆ. ಸೊ ಇಲ್ಲಿ ನಿಮ್ಮ ಒಂದು ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡಿ. ಇಲ್ಲಿ ತುಂಬ ಜನ ಮಿಸ್ಟೇಕ್ ಮಾಡ್ಕೊತಾರೆ. ಸೊ ಯಾವ ಒಂದು ಯೂನಿವರ್ಸಿಟಿ ಸೆಲೆಕ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸೊ ನಾನು ಕ್ಲಿಯರಾಗಿ ಹೇಳ್ತೀನಿ. ಸೊ ಸ್ವಲ್ಪ ಗಮನ ಇಟ್ಟು ಕೇಳಿ. ಸೊ ನೀವೇನಾದರೂ PUC ಓದ್ತಾ ಇದ್ರೆ ಸೊ ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ಯಾವ್ದಾಗುತ್ತಪ್ಪ ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಪ್ರೀ ಯೂನಿವರ್ಸಿಟಿ ಎಜುಕೇಷನ್, ಇಲ್ಲಿ PUC ಅಂತ ಇದೆ ನೋಡಿ, ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಇನ್ ಕೇಸ್ ನೀವು ಏನಾದ್ರು ಡಿಪ್ಲೊಮಾ ಓದ್ತಾ ಇದ್ರೆ ಡೈರೆಕ್ಟೊರೇಟ್ ಆಫ್ ಟೆಕ್ನಿಕಲ್ ಎಜುಕೇಷನ್ ಅಂತ ಇರುತ್ತೆ. ಸೊ ಆ ಒಂದು ಡಿಪಾರ್ಟ್ಮೆಂಟನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಇನ್ ಕೇಸ್ ನೀವೇನಾದ್ರು ITI ಓದ್ತಾ ಇದ್ರೆ ಡಿಪಾರ್ಟ್ಮೆಂಟ್ ಆಫ್ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಆ್ಯಂಡ್ ಎಂಪ್ಲಾಯ್ಮೆಂಟ್ ಅಂತ ಹೇಳ್ಬಿಟ್ಟು. ಸೊ ನಾನು ಯಾಕೆ ಈ ಮೂರು ಕೋರ್ಸ್ಗಳನ್ನ ಮಾತ್ರ ಹೇಳ್ತಾ ಇದ್ದೀನಿ ಅವಾಗಿಂದ ಫ್ರಮ್ ಸ್ಟಾರ್ಟಿಂಗ್ ಇಂದ ಅಂದರೆ, ಈಗ ಅಪ್ಲಿಕೇಶನ್ಸು ಓಪನ್ ಆಗಿರೋದು ಜಸ್ಟ್ ಬರೀ PUC ಮತ್ತು PUC ಸಮಾನಾಂತರ ಕೋರ್ಸ್ಗಳು ಅಂದರೆ ITI ಮತ್ತು ಡಿಪ್ಲೊಮೊ ಈ ಥರ ಕೋರ್ಸ್ಗಳಿಗೆ ಮಾತ್ರ ಅಪ್ಲಿಕೇಶನ್ ಓಪನ್ ಆಗಿದೆ. ಸೊ ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ಯಾವ್ದು ಬರುತ್ತೆ, ಸೊ ಬೇಸ್ಡ್ ಆನ್ ನಿಮ್ಮ ಎಜುಕೇಷನ್ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿ UG PG ಆರ್ ಡಿಪ್ಲೊಮೊ ITI PUC ಅಂತ ಇದೆ. ಇಲ್ಲಿ ಡಿಪ್ಲೊಮೊ ITI ಆರ್ PUC ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ್ಯಸ್ ಯೂನಿವರ್ಸಿಟಿ ಆರ್ ಬೋರ್ಡ್ ರಿಜಿಸ್ಟರ್ ನಂಬರ್ ಅಂತ ಇದೆ. ಸೊ ನಿಮ್ಮ ಹತ್ರ ರಿಜಿಸ್ಟರ್ ನಂಬರ್ ಏನಾದರೂ ಸೊ ಇದ್ದರೆ ನೀವು ಅದನ್ನು ಎಸ್ ಅಂತ ಕೊಟ್ಟು ನಿಮ್ಮ ಒಂದು ರಿಜಿಸ್ಟರ್ ನಂಬರ್ನ ಹಾಕ್ಬೇಕಾಗುತ್ತೆ, ಇಲ್ಲಾಂದರೆ ನೋ ಅಂತ ಕೊಡಿ. ಅದಾದಮೇಲೆ ನಿಮ್ಮ ಕಾಲೇಜ್ ಡಿಸ್ಟಿಕ್ ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೋಡ್ತಾರೆ ಬಂದು ನೀವು ಇಲ್ಲಿ ಅದೇ ರೀತಿ ನಿಮ್ಮ ತಾಲೂಕು ಯಾವುದು, ಕಾಲೇಜು ಯಾವ ಒಂದು ತಾಲೂಕಿಗೆ ಸೇರಿಕೊಳ್ಳುತ್ತೆ ಅದನ್ನು ಕೂಡ ನೀವು ಸೆಲೆಕ್ಟ್. ಸೊ ನೆಕ್ಸ್ಟು ನಿಮ್ಮ ಕಾಲೇಜ್ ಯಾವುದು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಕೋರ್ಸ್ ಯಾವುದು, ಸೊ ಡಿಪ್ಲೊಮೊನೋ ITIನೋ ಅಥವಾ PUCನೋ, ಸೊ ಅದರಲ್ಲಿ ಮತ್ತು ಸ್ಪೆಷಲೈಸೇಷನ್ ಬರ್ತವೆ, ಅದರಲ್ಲಿ ನೀವು ಯಾವ ಬ್ರ್ಯಾಂಚು ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕೋರ್ಸ್ ಇಯರ್, ನೀವು ಫಸ್ಟ್ ಇಯರ್ ಅಲ್ಲಿ ಓದ್ತಾ ಇದ್ದೀರಾ, ಸೆಕೆಂಡ್ ಇಯರ್ ಅಲ್ಲಿ ಓದ್ತಾ ಇದ್ದೀರಾ, ಅಥವಾ ಥರ್ಡ್ ಇಯರ್ ಅಲ್ಲಿ ಓದ್ತಾ ಇದ್ದೀರಾ, ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಒಂದು ಅಪ್ಲಿಕೇಶನ್ ನೀವು ಇಲ್ಲಿ ಫಿಲ್ ಮಾಡಿದ್ದಾದ್ಮೇಲೆ ಸೇವ್ ಕಾಲೇಜ್ ಡೀಟೇಲ್ಸ್ ಅಂತ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೋಡಿ ಇಲ್ಲಿ ನಾನು ಸೇವ್ ಕಾಲೇಜ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ, ಬಟ್ ಏನಾಗ್ತಾ ಇದೆಯಪ್ಪ ಅಂದರೆ ಒಂದು ಕಳೆದ ಒಂದು 3 ದಿವಸದಿಂದ ಈ ಒಂದು ಕಾಲೇಜ್ ಡೀಟೇಲ್ಸು ಒಂದು ಸೇವ್ ಆಗ್ತಾ ಇಲ್ಲ. ಸೊ ಅದ್ಯಾಕೆ ಅಂತ, ವೆಬ್ಸೈಟ್ ಏನು ರಾಂಗ್ ಇದೆ ಅಥವಾ ಏನು ವೆಬ್ಸೈಟ್ ಸರ್ವರ್ ಡೌನ್ ಇದೆ ಗೊತ್ತಾಗ್ತಾ ಇಲ್ಲ. ನಾನು ಹೆಲ್ಪ್ ಲೈನಿಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಹೆಲ್ಪ್ ಲೈನು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಸೊ ಇದೊಂದು ಪ್ರಾಬ್ಲಮ್ ಆಗ್ತಾ ಇದೆ. ಸೊ ನೋಡ್ತಾರೆ ಬಂದು ಇಲ್ಲಿ ನಾನು ಎಷ್ಟು ಸಲ ನಾವು ಸೇವ್ ಕಾಲೇಜ್ ಡೀಟೇಲ್ಸ್ ಅಂತ ಕೊಟ್ಟರು ಅದು ಸೇವ್ ಆಗ್ತಾ ಇಲ್ಲ. ಸೊ ನೀವು ಪದೇ ಪದೇ ಟ್ರೈ ಮಾಡ್ತಾ ಇರಬೇಕಾಗುತ್ತೆ. ಸೊ ಲಾಸ್ಟ್ ಡೇಟ್ವರೆಗೂ ನೀವು ಪದೇ ಪದೇ ಈ ಥರ ಟ್ರೈ ಮಾಡ್ತಾ ಇದ್ರೆ ಅದು ಯಾವ್ದಾದ್ರು ಒಂದು ಮೂಮೆಂಟಲ್ಲಿ ಸೊ ತಗೊಳುತ್ತೆ. ಸೊ ಇದಿಷ್ಟು ಒಂದು ಸ್ಟೆಪ್ 2 ಬಗ್ಗೆ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ಸ್ಟೆಪ್ 3ನಲ್ಲಿ ಆಸ್ಟ್ ಡೀಟೇಲ್ಸು ಸೊ ತಗೊಳುತ್ತೆ. ಸೊ ನೋಡ್ತಾರೆ ಬಂದು ಇಲ್ಲಿ ಡಿಪಾರ್ಟ್ಮೆಂಟ್ ನೇಮ್ನ ಕೇಳಿದ್ದಾರೆ. ಸೊ ನೀವು ಇನ್ ಕೇಸ್ ಏನಾದರೂ ST ಆದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಸೊ ನೀವು ಒಂದು ಒಳಗೊಡ್ತೀರಾ. ಸೊ ನೀವು ಏನು ಮಾಡಬೇಕಪ್ಪ ಅಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಏನು ಕ್ಲಿಕ್ ಆಲ್ರೆಡಿ ಇಲ್ಲಿ ಸೆಲೆಕ್ಟ್ ಆಗಿದೆ, ಅದನ್ನು ನೀವು ಅದೇ ಬಿಟ್ಕೊಂಡು ಮಿಕ್ಕಿದ 3ನ ನೀವು ಇಲ್ಲಿ ಡಿಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ಥರ ಆಯ್ತಲ್ಲ, ಸೊ ಈ ಥರ ಮಿಕ್ಕಿದ 3 ಡಿಪಾರ್ಟ್ಮೆಂಟ್ಗಳನ್ನ ಡಿಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಈಗ ನಾವು ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟು, ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೊಂದು ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಮಿಕ್ಕಿದ್ನೆಲ್ಲ ನಾನು ಡಿಸೆಲೆಕ್ಟ್ ಮಾಡ್ತೀನಿ. ಅದಾದಮೇಲೆ ಕಾಲೇಜ್ ಆರ್ ಸ್ಕೂಲ್ ಡಿಸ್ಟಿಕ್ನ ಕೇಳ್ತಾ ಇದೆ ಇಲ್ಲಿ, ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಬರ್ತಾ ಇಲ್ಲ ಯಾಕಂದರೆ ನಾನು ಸ್ಟೆಪ್ 2ನಲ್ಲಿ ಕಾಲೇಜ್ ಡೀಟೇಲ್ಸ್ ಇನ್ನೂ ಸೇವ್ ಆಗಿಲ್ಲ. ಸೊ ಹಾಗಾಗಿ ಇಲ್ಲಿ ತೊಗೊತಾ ಇಲ್ಲ ಆಪ್ಷನ್ ಅದು. ಸೊ ನೀವು ಒನ್ಸ್ ಸ್ಟೆಪ್ 2ನಲ್ಲಿ ನಿಮ್ಮ ಒಂದು ಡೀಟೇಲ್ಸನ್ನು ಸೇವ್ ಮಾಡಿದ್ರೆ ಇಲ್ಲಿ ಒಂದು ಆಪ್ಷನ್ಸು ತೋರಿಸುತ್ತೆ. ಸೊ ನೀವು ತಾಲೂಕು, ಡಿಸ್ಟಿಕ್ಕು ಮತ್ತು ನಿಮ್ಮ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಗೆಟ್ ಹಾಸ್ಟೆಲ್ಸ್ ಅಂತ ಕೊಟ್ಟರೆ ಒಂದು ಹಾಸ್ಟೆಲ್ ಲಿಸ್ಟು, ಆ ಒಂದು
ಏರಿಯಾ ಅಂಡ್ರಲ್ಲಿ ಯಾವ ಹಾಸ್ಟೆಲ್ಸ್ ಬರ್ತವೆ. ಸೊ ನಿಮ್ಮ ಒಂದು ಲಿಸ್ಟ್ ಬರುತ್ತೆ, ಅದರಲ್ಲಿ ನೀವು ಪ್ರಿಯಾರಿಟಿ ವೈಸು ಸೊ ನಿಮ್ಮ ಒಂದು ಹಾಸ್ಟೆಲ್ಗೆ ಪ್ರಿಯಾರಿಟಿ ಕೊಡಬೇಕಾಗುತ್ತೆ. ಅಂದರೆ ಸೊ ಪ್ರಿಯಾರಿಟಿ ಅಂದರೆ ಏನಪ್ಪ ಅಂತಂದರೆ, ಸೊ ನಿಮಗೆ ಬಂದಿರುವಂಥ ಹಾಸ್ಟೆಲ್ಗಳ ಲಿಸ್ಟಲ್ಲಿ ಸೊ ನಿಮಗೆ ನಿಯರ್ ಯಾವುದಾಗುತ್ತೆ, ಕಾಲೇಜ್ಗೆ ಯಾವ ಒಂದು ಹಾಸ್ಟೆಲ್ ನಿಯರ್ ಆಗುತ್ತೆ, ಸೊ ಆ ಒಂದು ಹಾಸ್ಟೆಲನ್ನು ನೀವು ಲಿಸ್ಟ್ ಮಾಡಿಕೊಂಡು ಆರ್ಡರ್ ವೈಸು ಸೊ ನೀವು ತುಂಬ ನಿಮಗೆ ಯಾವ್ದು ನಿಯರ್ ಆಗುತ್ತೆ ಅದಕ್ಕೆ ನೀವು ಪ್ರಿಯಾರಿಟಿ 1 ಅಂತ ಕೊಡಬೇಕು. ಸೊ ಅದಾದಮೇಲೆ ನೆಕ್ಸ್ಟ್ ಸ್ವಲ್ಪ ದೂರ ಆಗೋದಕ್ಕೆ ಪ್ರಿಯಾರಿಟಿ 2 ಈ ಥರ. ಅಂದರೆ ನಿಮಗೆ ಯಾವ್ದು ಫಸ್ಟು ಯಾವ ಒಂದು ಹಾಸ್ಟೆಲ್ ನಿಮಗೆ ಅಡ್ಮಿಷನ್ ಬೇಕು ಆ ಥರ ನೀವು ಆರ್ಡರ್ ವೈಸ್ ನಂಬರನ್ನು ಕೊಟ್ಕೊಳ್ಬೇಕಾಗುತ್ತೆ. ಸೊ ಎಲ್ಲ ಒಂದು ಫಿಲ್ ಮಾಡಿದ್ರೆ ನೀವು ಫೈನಲ್ ಸ್ಟೆಪ್ಪಲ್ಲಿ ಏನಿರುತ್ತಪ್ಪ ಅಂದರೆ ಪ್ರಿವ್ಯೂ ಆ್ಯಂಡ್ ಫೈನಲ್ ಸಬ್ಮಿಟ್ ಅಂತ ಇರುತ್ತೆ. ಪ್ರಿವ್ಯೂನಲ್ಲಿ ನಿಮ್ಮ ಒಂದು ಡೀಟೇಲ್ಸ್ ಎಲ್ಲ ತೋರಿಸುತ್ತೆ, 3 ಸ್ಟೆಪ್ಪಲ್ಲಿ ನೀವೇನೇನು ಡಾಕ್ಯುಮೆಂಟ್ಸ್ ಮತ್ತು ಏನೇನು ಡೀಟೇಲ್ಸ್ ಕೊಟ್ಟಿದ್ದೀರಾ ಅದೆಲ್ಲ ತೋರಿಸುತ್ತೆ. ಎಲ್ಲ ಒಂದು ಡೀಟೇಲ್ಸ್ ಎಲ್ಲ ನೀವು ವೆರಿಫೈ ಮಾಡಿಕೊಂಡು ಸೊ ಎಲ್ಲ ಕರೆಕ್ಟ್ ಆಗಿದ್ರೆ ನೀವು ಫೈನಲ್ ಸಬ್ಮಿಟನ್ನು ಕೊಡ್ಬೋದು. ಸೊ ಎಲ್ಲ ಒಂದು ಫೈನಲ್ ಸಬ್ಮಿಟನ್ನು ಕೊಟ್ಟಿದ್ದಾದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಅಕ್ನಾಲೆಜ್ಮೆಂಟ್ ಅನ್ನೋ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಅಕ್ನಾಲೆಜ್ಮೆಂಟ್ ಓಪನ್ ಆಗುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಇಟ್ಕೋಬೋದು ಫ್ಯೂಚರ್ ರೆಫರೆನ್ಸ್ಗೆ ಬೇಕಾಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಒಂದು ಹಾಸ್ಟೆಲ್ ಅಪ್ಲಿಕೇಶನ್ ಯಾವ ಥರ ಹಾಕಬೇಕು ಅಂತ ಹೇಳ್ಬಿಟ್ಟು ಪೋಸ್ಟ್ ಮ್ಯಾಟ್ರಿಕ್ 23-24 ಒಂದು ಇಯರ್ಗೆ ಇದು ನಾನು ತೋರಿಸಿದ್ದು. ಸೊ ನೀವೇನಾದ್ರು ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿದ್ದಾದ್ಮೇಲೆ ಎಲ್ಲಿ ಸ್ಟೇಟಸನ್ನು ಚೆಕ್ ಮಾಡ್ಬೇಕಪ್ಪ ಅಂದರೆ ಬೇರೆ ಎಲ್ಲೂ ಹೋಗಂಗಿಲ್ಲ, ನೀವು ಅಪ್ಲಿಕೇಶನ್ ಅಪ್ಲೈ ಮಾಡಿದ್ರೆ ಸೇಮ್ ಈಗೇನು ಪ್ರೊಸೀಜರ್ ನಾನು ತೋರಿಸಿದೆ ಅದೇ ಥರ ನೀವು ಈ ಒಂದು ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ಗೆ ಲಾಗಿನ್ ಆಗ್ಬಿಟ್ಟು ಸೊ ನೀವು ಒಂದು ವೆಬ್ಸೈಟ್ಗೆ ಬಂದರೆ ಇಲ್ಲೇ ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸ್ಸು ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ನೀವು ಬೇಕಂದರೆ ಫರ್ದರ್ ಏನು ಆ್ಯಕ್ಷನ್ ತಗೋಬೇಕು ಅದನ್ನು ನೀವು ಸೊ ತಗೋಬೋದು. ಸೊ ನೋಡಿದ್ರಲ್ಲ ಇದಿಷ್ಟು ಒಂದು ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲ್ ಅಪ್ಲಿಕೇಶನ್ ಯಾವ ಥರ ಹಾಕೋದು ಅಂತ ಹೇಳ್ಬಿಟ್ಟು. ಸೊ ಇದರ ರಿಗಾರ್ಡಿಂಗು ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಸೊ ಯಾರು ಒಂದು ಸಂಕೋಚ ಪಡ್ಕೊಳ್ಳದೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಂದು ಕಮೆಂಟನ್ನು ಹಾಕಿ ತಿಳಿಸಿ, ನಾನು ಖಂಡಿತವಾಗ್ಲೂ ಆದಷ್ಟು ಬೇಗ ಅದಕ್ಕೆ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅಪ್ಡೇಟ್ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಕನ್ನಡ ಇನ್ಫೋ.